ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈ ವಿಡಿಯೋದಲ್ಲಿ ನಾನು ರ್ಯಾಂಪು ಅಥವಾ ಅಪ್ಪು ಟ್ರ್ಯಾಕು ಎರಡೂ ಕೂಡ ಒಂದೇ ಅರ್ಥ. ಸೊ ಅಪ್ಪು ಟ್ರ್ಯಾಕು ಯಾವ ಥರ ಓಡಿಸೋದನ್ನು ನಾನು ಇವಾಗ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲೇನು ನೋಡ್ತಿದ್ದೀರಲ್ಲ, ಇದು ಕನಕಪುರದಲ್ಲಿರುವಂಥ ಅಪ್ಪು ಟ್ರ್ಯಾಕು. ಸ್ನೇಹಿತರೆ, ಅಪ್ಪು ಟ್ರ್ಯಾಕನ್ನು ನಾವು ಹೊಡಿಬೇಕಾದ್ರೆ ಟೆಕ್ನಿಕಲ್ಲಾಗಿ ನಾವು ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂತಂದರೆ ನೋಡಿ, ಗಾಡಿ ಈ ಥರ ಕೆಳಗಡೆ ನಿಂತಾಗ ಫಸ್ಟು ಗಾಡಿನಲ್ಲಿ ಏರ್ ಎಷ್ಟಿದೆ, ಏರು ಸ್ನೇಹಿತರೆ 6ಕ್ಕಿಂತ ಕಮ್ಮಿ ಇರಬಾರ್ದು. ಯಾಕಂತಂದರೆ ನಮಗೆ ಈ ಗಾಡಿಗಳಲ್ಲಿ ಏರ್ ಬ್ರೇಕ್ ಇರೋದ್ರಿಂದ ಸೊ ನಮಗೆ ಏರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. 6ಕ್ಕಿಂತ ಕಮ್ಮಿ ಇದ್ದರೆ ನೀವು ಅಪ್ಪಲ್ಲಿ ತೊಗೊಂಡೋಗಿ ಗಾಡಿ ನಿಲ್ಲಿಸ್ಬಿಟ್ಟು ಈ ಥರ ಬ್ರೇಕ್ ಕೊಡಿದಾಗ ಏನಾಗುತ್ತೆ, ಸೊ ಏರ್ ಕಮ್ಮಿ ಇದ್ದರೆ ಗಾಡಿ ಸರಿಯಾಗಿ ಬ್ರೇಕ್ ಹಿಡಿಯಲ್ಲ, ಸೊ ಹಿಂದೆ ಬರುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಈ ಬಸ್ಗಳೆಲ್ಲ ಏರ್ ಬ್ರೇಕೇ ಇರೋದು, ಕಾರ್ಗಳ ಥರ ಆಯಿಲ್ ಬ್ರೇಕ್ ಇರಲ್ಲ. ಯಾಕಂದರೆ ಸುಮಾರು ಜನ ಕ್ಯಾಬು ಬೇರೆ ಬೇರೆ ಗಾಡಿಗಳು ಓಡಿಸೋರೆಲ್ಲ ಆಯಿಲ್ ಬ್ರೇಕ್ ಇದು ಇರುತ್ತೆ ಅಂದ್ಕೊಂಡು ಕನ್ಫ್ಯೂಸ್ ಮಾಡ್ಕೋಬೇಡಿ ದಯವಿಟ್ಟು. ಯಾಕಂದರೆ ಬಸ್ಗಳಲ್ಲಿ ಏರ್ ಬ್ರೇಕು ಅಂತಂದರೆ ಏರು ಮೀಟ್ರ್ ಇರುತ್ತೆ, ಆ ಮೀಟ್ರಲ್ಲಿ ನಾವು ಕಂಪಲ್ಸರಿ ಚೆಕ್ ಮಾಡ್ಕೋಬೇಕು, ಏರು 6ಕ್ಕಿಂತ ಕಮ್ಮಿ ಇರಬಾರ್ದು. ಇದು ಒಂದು ಟ್ರಿಕ್ಸ್ ಆದರೆ ಸ್ನೇಹಿತರೆ, ಗಾಡಿ ನಾವು ಈ ಥರ ಕೆಳಗಡೆ ನಿಂತಾಗ ಕ್ಲಚ್ಚು ಕೂಡ ನಾವು ಇಲ್ಲೇ ಚೆಕ್ ಮಾಡ್ಕೋಬೋದು. ಇಲ್ಲಿಂದ ಮೂವ್ ಮಾಡಬೇಕಾದ್ರೇ ನಾವು ಕ್ಲಚ್ಚು ಅಬ್ಸರ್ವ್ ಮಾಡಬೇಕು. ಕ್ಲಚ್ಚು ಎಷ್ಟಕ್ಕಿಟ್ಟಿದ್ದಾರೆ, 30% ಇಟ್ಟಿದ್ದಾರ, 40% ಇಟ್ಟಿದ್ದಾರ, ಅಥವಾ 90% ಇಟ್ಟಿದ್ದಾರ ಅಂತ. ಎರಡು ಈಗ ಉಮ್ನಾಬಾದಲ್ಲಿ ಏನಿದೆಯಲ್ಲ KKRTC ಟ್ರ್ಯಾಕು, ಅಲ್ಲಿ ಎರಡು ಟ್ರ್ಯಾಕ್ ಇದೆ ಅಪ್ಪು ಟ್ರ್ಯಾಕು. ಸೊ ಅಲ್ಲೇನು ಮಾಡ್ತಾರೆ, ಎರಡು ಟ್ರ್ಯಾಕ್ಗೂ ಬೇರೆ ಬೇರೆ ಬಸ್ ಇರುತ್ತೆ, ಒಂದೊಂದು ಬಸ್ಸಿಗೂ ಕೂಡ ಒಂದೊಂದು ಕ್ಲಚ್ಚು ಮೂಮೆಂಟು ಬೇರೆ ಥರ ಇಟ್ಟಿರ್ತಾರೆ. ಒಂದಕ್ಕೆ 30% 40% ಇಟ್ಟಿದ್ರೆ ಇನ್ನೊಂದು ಬಸ್ಸಿಗೆ 80% 90% ರಿಲೀಸ್ ಮಾಡಿದಾಗ ಗಾಡಿ ಮೂವ್ ಆಗೋ ಥರ ಕ್ಲಚ್ ಇಟ್ಟಿರ್ತಾರೆ. ಸೊ ಅದಕ್ಕೆ ನಾವು ಏನು ಮಾಡಬೇಕು, ಗಾಡಿ ಕೆಳಗಡೆ ನಿಂತಾಗಲೇ ನಾವು ಕ್ಲಚ್ ಎಷ್ಟಕ್ಕಿದೆ, ಈ ಗಾಡಿಗೆ ಕ್ಲಚ್ ಎಷ್ಟು ಇಟ್ಟಿದ್ದಾರೆ ಅಂತ ನಾವು ಅದನ್ನು ತಿಳ್ಕೊಂಡು ಗಾಡಿ ಮೂವ್ ಮಾಡಬೇಕು. ಗಾಡಿ ಮೂವ್ ಮಾಡಿಬಿಟ್ಟು ಈ ಥರ ನಾವು ಅಪ್ಪಲ್ಲಿ ತಂದು ನಿಲ್ಲಿಸಿದಾಗ ನಮಗೆ ಕೆಳಗಡೆನೇ ಒಂದು ಐಡಿಯಾ ಸಿಕ್ಕಿರುತ್ತೆ ಗಾಡಿ ಎಷ್ಟು ಕ್ಲಚ್ಚಲ್ಲಿದೆ ಅಂತ. ಸೊ ಆವಾಗ ಏನಾಗುತ್ತೆ, ನಾವು ಗಾಡಿ ಆರಾಮಾಗಿ ನಮಗೆ ಮೊದಲೇ ಐಡಿಯಾ ಇರೋದ್ರಿಂದ ಆರಾಮಾಗಿ ಗಾಡಿ ಪಾಸ್ ಮಾಡ್ಬೋದು. ಸೊ ಮೇನ್ ಸ್ನೇಹಿತರೆ ಇಂಪಾರ್ಟೆಂಟು, ಕೆಳಗಡೆನೆ ನಾವು ಗಾಡಿ ಮೂವ್ ಮಾಡಬೇಕಾದ್ರೆ ಕ್ಲಚ್ ಎಷ್ಟಕ್ಕಿದೆ ಅಂತ ಚೆಕ್ ಮಾಡಿಕೊಂಡು ಮೂವ್ ಮಾಡಬೇಕು. ಆಮೇಲೆ ಬ್ರೇಕು ಏರು, ಏರ್ ಗೊತ್ತಾಯ್ತಲ್ವಾ, 6ಕ್ಕಿಂತ ಕಮ್ಮಿ ಇರಬಾರ್ದು. ಇದು ತುಂಬ, ಇವೆರಡು ಮಾತ್ರ ತುಂಬ ಇಂಪಾರ್ಟೆಂಟು. ಆಮೇಲೆ ಗಾಡಿನ ಫಸ್ಟ್ ಗೇರಲ್ಲೇ ಮೂವ್ ಮಾಡಬೇಕು, ತುಂಬ ಇಂಪಾರ್ಟೆಂಟ್ ಇದು ಕೂಡ. ಯಾಕಂದರೆ ನೀವು ಸೆಕೆಂಡ್ ಗೇರಲ್ಲಿ ಬೇರೆ ಗಾಡಿಗಳ ಥರ ನೀವು ಸೆಕೆಂಡ್ ಗೇರಲ್ಲಿ ಮೂವ್ ಮಾಡೋಕ್ಕೋದ್ರೆ ಗಾಡಿ ಅಪ್ಪು ಜಾಸ್ತಿ ಇರೋದ್ರಿಂದ ಲೋಡ್ ತೊಗೊಂಡು ಗಾಡಿ ಹಿಂದೆ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಗಾಡಿ ಫಸ್ಟ್ ಗೇರಲ್ಲಿ ಮೂವ್ ಮಾಡಬೇಕು, ಕ್ಲಚ್ ಎಷ್ಟಕ್ಕಿದೆ ಅದನ್ನು ಚೆಕ್ ಮಾಡ್ಕೋಬೇಕು. ಆಮೇಲೆ ಏರು, ಏರು ಎಷ್ಟಿದೆ, 6ಕ್ಕಿಂತ ಕಮ್ಮಿ ಇರಬಾರ್ದು. 6ಕ್ಕಿಂತ ಕಮ್ಮಿ ಇದ್ದರೆ ನೀವು ಎಕ್ಸ್ಲೇಟ್ರ್ ಕೊಟ್ಬಿಟ್ಟು ಕೆಳಗಡೆನೆ ಏರ್ ತುಂಬಿಕೊಂಡು ಗಾಡಿನ ರ್ಯಾಂಪಿಗೆ ತೊಗೊಂಬರಬೇಕು. ಈ ಮೂರು ಕೂಡ ತುಂಬ ಇಂಪಾರ್ಟೆಂಟು, ಇವು ಮೂರು ಕೂಡ ನೀವು ಗಾಡಿ ಮೂವ್ ಮಾಡೋಕ್ಕಿಂತ ಮುಂಚೆನೇ ಮಾಡಬೇಕು. ಓಕೆನಾ, ಫಸ್ಟ್ ಗೇರಲ್ಲೇ ಮಾಡಬೇಕು. ನೋಡಿ, ಕೆಲವೊಬ್ಬರಿಗೆ ಏರು ಮೀಟ್ರ್ ಗೊತ್ತಿರಲ್ಲ ಗಾಡಿಗಳಲ್ಲಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ರಲ್ಲ ಸುನಿಲ್ ಸರು, ಸೊ ನೋಡಿ ಇದು ಏರ್ ಮೀಟ್ರು, ಇಲ್ಲಿ 6ಕ್ಕಿಂತ ಮೇಲೆ ಇದೆ ನೋಡಿ, 6.5 ಇದೆ. ಇಷ್ಟಿದ್ರೂ ಕೂಡ ಸಾಕು, ಬ್ರೇಕು ಆರಾಮಾಗಿ ಹಿಡ್ಕೊಳ್ಳುತ್ತೆ. ಓಕೆನಾ, ಸೊ ಇವಾಗ ನಾವು ರ್ಯಾಂಪಲ್ಲಿ ಯಾವ ಥರ ಬರಬೇಕು ನೋಡಿ. ಫಸ್ಟ್ ಗೇರ್ ಹಾಕಬೇಕು, ಫಸ್ಟ್ ಗಾಡಿ ಫಸ್ಟ್ ಗೇರಿಗೆ ಹಾಕ್ಬಿಟ್ಟು ಮೂವ್ ಮಾಡಬೇಕು. ಸೆಕೆಂಡ್ ಗೇರಿಗೆ ಹಾಕಕ್ಕೆ ಹೋಗ್ಬೇಡಿ, ಫಸ್ಟ್ ಗೇರಿಗೆ ಹಾಕ್ಬಿಟ್ಟು ಸ್ವಲ್ಪ ಗೇರನ್ನು ಕೈಯಲ್ಲಿ ಹಿಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಕೈಯಲ್ಲಿ ಇಟ್ಕೊಂಡ್ರೆ ಒಂದೊಂದು ಸತಿ ನ್ಯೂಟ್ರಲ್ ಆಗುವಂಥ ಸಾಧ್ಯತೆ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಕೈಯಲ್ಲಿ ಇಟ್ಕೊಂಡೇ ನೀವು ಮೂವ್ ಮಾಡಬೇಕು ಗಾಡಿನ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನೀವು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರ ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಹಾಗೆ ಈ ವಿಡಿಯೋ ಹೆಚ್ಚಿನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಟ್ರಿಕ್ಸ್ಗಳು ಗೊತ್ತಾಗಲಿ. ಸುಮಾರು ಜನಕ್ಕೆ ಈ ಥರ ಟ್ರಿಕ್ಸ್ಗಳು ಗೊತ್ತಿಲ್ಲ, ನೀವು ಟ್ರ್ಯಾಕ್ ಟ್ರೈನಿಂಗ್ ಹೋದಾಗ ಹೇಳ್ಕೊಡ್ತಾರೆ, ಅಲ್ಲೂ ಬೈ ಚಾನ್ಸ್ ಹೇಳ್ಕೊಟ್ಟಿಲ್ಲ ಕೆಲವೊಂದು ಸತಿ ಕನ್ಫ್ಯೂಸ್ ಆದರೂ ಕೂಡ ನಮ್ಮ ವಿಡಿಯೋ ನೋಡಿದ್ರು ಕೂಡ ನಿಮಗೆ ಐಡಿಯಾ ಸಿಗುತ್ತೆ. ಓಕೆನಾ, ನೋಡಿ ಈ ಥರ ರ್ಯಾಂಪಲ್ಲಿ ನಿಲ್ಲಿಸಿದ ಮೇಲೆ ಸ್ನೇಹಿತರೆ ಗಾಡಿನ ಆಫ್ ಮಾಡಬೇಕು, ಕಂಪಲ್ಸರಿ ಗಾಡಿ ಆಫ್ ಮಾಡಿಸ್ತಾರೆ. ಗಾಡಿ ಆಫ್ ಮಾಡಿಸ್ಬಿಟ್ಟು ಗಾಡಿ ನ್ಯೂಟ್ರಲ್ ಕೂಡ ಮಾಡಬೇಕು. ಓಕೆನಾ, ನ್ಯೂಟ್ರಲ್ ಮಾಡಿದಾದಮೇಲೆ ಅಲ್ಲಿ ಸೆನ್ಸರಿಂದ ಏನು ಮಾಡ್ತಾರೆ, ಸಿಗ್ನಲ್ ಕೊಡ್ತಾರೆ ಗಾಡಿ ಸ್ಟಾರ್ಟ್ ಮಾಡಿ ಅಂತ. ಈ ಥರ ಗಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ಅಲ್ಲಿಂದ ನಿಮಗೆ ಮೇನ್ ಸ್ಟಾರ್ಟ್ ಆಗೋದು. ಬಟ್ ಇದಕ್ಕೇನು ಟೈಮಿಂಗ್ ಇರಲ್ಲ, ಬಟ್ ಗಾಡಿ ಹಿಂದಕ್ಕೆ ಬರಬಾರ್ದು. ಪ್ರತಿ 4 ಇಂಚಿಗೆ ಒಂದು ಮಾರ್ಕ್ಸ್ ಕಟ್ಟಾಗುತ್ತಾ ಇರುತ್ತೆ. ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಫಸ್ಟ್ ಗೇರಿಗೆ ಹಾಕ್ಕೊಂಡು, ಸೊ ನೀವು ಇಲ್ಲಿ ಮೇನ್ ಇವಾಗ ಅಂದರೆ ಈ ಮೂಮೆಂಟೇ ಮೇನು, ಈ ಯಾವ ಥರ ಮೂವ್ ಮಾಡಬೇಕು ಅನ್ನೋದೇ ಮೇನು ಇಂಪಾರ್ಟೆಂಟು ಸ್ನೇಹಿತರೆ. ಕೆಳಗಡೆ ನೀವು ಓಡಿಸೋವಂಥ ಬಸ್ಸಿಗೆ ಕ್ಲಚ್ ಎಷ್ಟು ಇರುತ್ತೆ ಅಂತ ನೀವು ಕೆಳಗಡೆನೇ ನಿಮಗೆ ಒಂದು ಐಡಿಯಾ ಸಿಕ್ಕಿರುತ್ತೆ. ಬಟ್ ಇಲ್ಲೇನು ಮಾಡಬೇಕು, ನೀವು ಬ್ರೇಕ್ ಹಿಡಿದಾಗ ನೋಡಿ ಈ ಥರ ಮೂಮೆಂಟ್ ಇರಬೇಕು. ನೀವು ಬ್ರೇಕು ಅರ್ಧ ಹಿಂದುಗಡೆ ಇರುವಂಥ ಕಾಲು ಬ್ರೇಕ್ ಮೇಲೆ ಇರಬೇಕು, ಮುಂದುಗಡೆ ಇರುವಂಥ ಬೆರಳು ಎಕ್ಸ್ಲೇಟರ್ ಮೇಲೆ ಇರಬೇಕು. ಸೊ ನೋಡಿ, ನೀವು ಕ್ಲಚ್ಚು ಸ್ವಲ್ಪ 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 ಬಿಟ್ಕೊಂಡು ಬಂದಾಗ ಏನಾಗುತ್ತೆ, ಗಾಡಿ ಲೋಡ್ ತೊಗೊಳುತ್ತೆ. ಗಾಡಿ ಲೋಡ್ ತೊಗೊಂಡು ಸ್ವಲ್ಪ ಸೌಂಡ್ ಚೇಂಜ್ ಆಗುತ್ತೆ.
ಸೊ ಆ ಸೌಂಡ್ ಚೇಂಜ್ ಆದಾಗ ಏನಾಗುತ್ತೆ ಸ್ನೇಹಿತರೆ, ನಿಮಗೆ ಕ್ಲಚ್ ಇಲ್ಲಿಗಿದೆ ಅಂತ ಗೊತ್ತಾಗಿದ ತಕ್ಷಣ ಬ್ರೇಕ್ ಬಿಟ್ಟು ಎಕ್ಸಲೇಟರ್ ಕೊಟ್ಟು ಮಿಕ್ಕಿರೋ ಕ್ಲಚ್ ಬಿಟ್ಟರೆ ಗಾಡಿ ಮೂವ್ ಆಗುತ್ತೆ. ಸೊ ನೋಡಿ ಇದನ್ನು ಇನ್ನೊಂದ್ಸತಿ. ಸೊ ನೋಡಿ, ಎರಡು ಕಡೆ ಒಂದೇ ಕಾಲು ಎರಡರ ಮೇಲೂ ಇರಬೇಕು, ಬ್ರೇಕ್ ಮೇಲೂ ಇರಬೇಕು, ಎಕ್ಸಲೇಟರ್ ಮೇಲೂ ಇರಬೇಕು, ಓಕೆನಾ. ಸೊ ನೋಡಿ, ಇಲ್ಲಿ ಕ್ಲಚ್ಚು ಸ್ವಲ್ಪ ಸ್ವಲ್ಪ ಬಿಡ್ತಾ ಇರಬೇಕು. ಸೊ ಸ್ವಲ್ಪ ಸ್ವಲ್ಪ ಬಿಟ್ಟಾಗ ಗಾಡಿ ಏನಾಗುತ್ತೆ, ಲೋಡ್ ತಗೊಳ್ಳುತ್ತೆ. ಲೋಡ್ ತಗೊಂಡು ಅಲ್ಲಿ ಏನಾಗುತ್ತೆ, ಗಾಡಿ ಸೌಂಡ್ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಗಾಡಿ ಸೌಂಡ್ ಚೇಂಜ್ ಆದಾಗ ಯಾವುದೇ ಕಾರಣಕ್ಕೂ ಗಾಡಿ ಹಿಂದಕ್ಕೆ ಬರಲ್ಲ. ಅವಾಗ ಏನು ಮಾಡಬೇಕು, ನೀವು ಬ್ರೇಕ್ ಮೇಲೆ ಇರುವಂಥ ಕಾಲು ತೆಗೆದು ಎಕ್ಸಲೇಟರ್ ಕೊಟ್ಬಿಟ್ಟು ಸೊ ಇನ್ನೊಂಚೂರು ಕ್ಲಚ್ ಬಿಟ್ಟು ಮೂವ್ ಮಾಡಿದರೆ ಯಾವುದೇ ಕಾರಣಕ್ಕೂ ಹಿಂದೆ ಬರಲ್ಲ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ, ಅಪ್ಪಲ್ಲಿರುವಂಥ ಟೆಕ್ನಿಕು ಇಷ್ಟೇ ಸ್ನೇಹಿತರೆ. ಇಷ್ಟು ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ನೀವು ಟ್ರ್ಯಾಕ್ ಟ್ರೈನಿಂಗ್ ಹೋದಾಗ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಸೊ ಯಾವುದೇ ಕಾರಣಕ್ಕೂ ನಿಮ್ಗೆ ಯಾವುದೇ ರೀತಿಯಾದ ಮಿಸ್ಟೇಕ್ಗಳಾಗಲ್ಲ. ಅಷ್ಟೇ ಸ್ನೇಹಿತರೆ, ನೀವು ಸ್ಟೇರಿಂಗಲ್ಲಿ ಕೂತ್ಕೊಂಡಾಗ ಯಾವುದೇ ಕಾರಣಕ್ಕೂ ಗಾಬರಿ ಆಗಲಿ ಅಥವಾ ಅರ್ಜೆಂಟ್ ಮಾಡೋದಾಗಲಿ ಗಡಿಬಿಡಿ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ತಾಳ್ಮೆಯಿಂದ ಹೊಡೆದಿದ್ದೇ ಆದರೆ ನಿಮಗೆ 5/5 10 ಮಾರ್ಕ್ಸ್ ಇರುತ್ತೆ, 10 ಮಾರ್ಕ್ಸು ಗ್ಯಾರಂಟಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ಹೆಚ್ಚಿನ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲಲ್ಲಿ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ವಿಡಿಯೋ ಮುಗಿಸ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.